ನೋಡಿದ್ರೆ 98,000 rupees ಇದೆ. 98 ನಾವು ಇದೆ. ಕೊಡೋದು ಬರೀ 26,000 rupees. 26,000 ಗೆ. ಓಕೆ ಓಕೆ, ಇದು 3 ಸೀಟರ್ ಸಿಂಗಲ್ ಸೀಟರ್. ಓಕೆ, ಇದನ್ನ ನಾನ್ ಕೊಡ್ತೀನಿ ಬರೀ 20,000 ಕೊಡ್ತೀನಿ. ದಿಸ್ ಇಸ್ ಲೂಯಿಸ್ ಇದೆ ನಿಮ್ಮ ಹತ್ರ. ನೋಡಿ, ಇದು ನೋಡಿ ಬ್ರ್ಯಾಂಡ್ ಟ್ಯಾಗ್, ಇದರಲ್ಲಿ ಬಾರ್ ಕೋಡ್ ಇದರಲ್ಲಿ ಎಲ್ಲ ಸಿಗುತ್ತೆ. 4,699 ಇದೆ. 350 rupees. ಜಸ್ಟ್ 350 rupees ಆಗುತ್ತೆ. ಬಾರ್ ಕೋಡ್ ಸ್ಕ್ಯಾನಿಂಗ್ ಸಮೇತ ಇರುತ್ತೆ ನಿಮ್ಗೆ. ಓಕೆ, ಸೇಮ್ ಬ್ರ್ಯಾಂಡ್ ಇದೆಲ್ಲ ಬರೀ 250 rupees. Just 250 ಇರುತ್ತೆ. ಎಲ್ಲ ಯಾವ್ದು ಕಾಪಿ ಟೀ ಯಾವ್ದು ಇರಲ್ಲ. 3,000 4,000 ಅಬೋವ್ ಇರುತ್ತೆ. ನಾನ್ ಕೊಡೋದೇ ಬರೀ 500 rupees. ಬರೀ 250 rupees. 250 rupees ಆಗುತ್ತಷ್ಟೇ. ಕ್ರಾಕ್ಸ್ ನೋಡೋಣ. ನೋಡಿ, ಟ್ರೆಂಡಿಂಗ್ ಅಲ್ಲಿ ಟ್ರೆಂಡಿಂಗ್ 1,500 rupees ಮ್ಯಾಮ್. 1,500 ಆನ್ಲೈನ್ ಅಲ್ಲೂ ಕೂಡ ನಿಮ್ಗೆ 3,000 ಹೇಳೋದಲ್ಲ, ಜಸ್ಟ್ ನಿಮ್ಗೆ 1,500 ಸಿಗುತ್ತೆ. 500 ಆಗುತ್ತಾ? ಬಾಟಾ ಶೂಸ್ 500 rupees ಸಿಗ್ತಾ ಇದೆ ನಿಮ್ಗೆ. 3,700. ಆನ್ಲೈನ್ ನೋಡಿದ್ರೆ 50,000 ಇದೆ ಮ್ಯಾಮ್. ಇದೆಲ್ಲ 8,000 ಕೊಡ್ತೀನಿ ಮ್ಯಾಮ್. 8,000 ಕೊಡಲ್ಲ. ಹೌದು, ನಾವು ಬರೀ 20,000 rupees ಕೊಡ್ತೀವಿ. ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ ಸಿಗುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ ಸಿಗುತ್ತೆ. ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ JP ನಗರ ನಂತರ ಸುಬ್ರಹ್ಮಣ್ಯ ಎಂಟರ್ಪ್ರೈಸಸ್ಗೆ ಬಂದಿದ್ದೀನಿ. ಸೊ ಇಲ್ಲಿ ಸೋಫಾಸ್ ಆಗಿರ್ಬೋದು, TV, ಫ್ರಿಜ್ಜು, ವಾಷಿಂಗ್ ಮಿಷಿನು ಮತ್ತು ಫುಟ್ವೇರ್ಸ್ ಆಗಿರ್ಬೋದು, ಆ್ಯಂಡ್ ಡ್ರೆಸ್ಸಸ್ ಆಗಿರ್ಬೋದು, ಮತ್ತು ಮನೆಗೆ ಏನೇನು ಬೇಕೋ ಪ್ರತಿಯೊಂದು ಐಟಮು ಕೂಡ ಮ್ಯಾನುಫ್ಯಾಕ್ಚರಿಂಗ್ ಬೆಲೆಗೆ ಸಿಗ್ತಾ ಇದೆ. ಸೊ ಏನೇನೆಲ್ಲ ಸಿಗುತ್ತೆ ಅನ್ನೋದನ್ನೇ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ವಿಡಿಯೋ ಇಷ್ಟ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಆ್ಯಂಡ್ ಈ ಒಂದು ಸುಬ್ರಹ್ಮಣ್ಯ ಎಂಟರ್ಪ್ರೈಸಸ್ಸು ಎಲ್ಲಿದೆ ಅನ್ನೋದು ಎಕ್ಸಾಕ್ಟ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಹಲೋ ಸರ್, ನಮಸ್ತೆ. ನಮಸ್ಕಾರ ಸರ್, ನಿಮ್ಮ ಹೆಸರು? ನನ್ನ ಹೆಸರು ಹರೀಶ್ ಅಂತ. ಇದು ಸುಬ್ರಹ್ಮಣ್ಯ ಎಂಟರ್ಪ್ರೈಸಸ್ JP ನಗರ ಅಲ್ಲಿ ಬರುತ್ತೆ. ಓಕೆ. ಸುಬ್ರಹ್ಮಣ್ಯ ಎಂಟರ್ಪ್ರೈಸ್ JP ನಗರ 8th ಫೇಸ್ ಅಂತ ಹಾಕಿದ್ರೆ ಗೂಗಲ್ ಅಲ್ಲಿ ಹಾಕಿದ್ರೆ ಲೊಕೇಶನ್ ಅಡ್ರೆಸ್ ಎಲ್ಲ ಬಂದ್ಬಿಡುತ್ತೆ. ನೀವು ಕಸ್ಟಮರ್ 100% ಬಂದು ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ನನ್ನ ಹತ್ರ ಸಿಕ್ಕಾಪಟ್ಟೆ ಐಟಮ್ಸ್ ಗಳಿದೆ. A to Z ಐಟಮ್ಸ್ ಇದೆ. ಎಲ್ಲ ಬರೀ ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತಾ ಇದೀವಿ ನಾವು. ಮ್ಯಾನುಫ್ಯಾಕ್ಚರಿಂಗ್ ಫಸ್ಟ್ ನಿಮ್ಗೆ ಶೋರೂಮ್ ಅಲ್ಲಿ ಹೋಗಿ ತಗೊಂಡ್ರೆ ಏನೇ ಪ್ರಾಡಕ್ಟ್ ತಗೋಬೇಕಂದ್ರೆ ಶೋರೂಮ್ ಅಲ್ಲಿ ತಗೊಂಡ್ರೆ ಶೋರೂಮ್ ಗಿಂತ ಕಮ್ಮಿ ಆನ್ಲೈನ್ ಇರುತ್ತೆ, ಆನ್ಲೈನ್ ಗಿಂತ ಕಮ್ಮಿ ಡೀಲರ್ ಇರುತ್ತೆ, ಡೀಲರ್ ಗಿಂತ ಕಮ್ಮಿ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಆ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ ಕೊಡ್ತೀವಿ. ಓಕೆ, ನೀವು ವಿಸಿಟ್ ಮಾಡಿ. ಇದು ನೋಡಿ, ನಿಮ್ಗೆ ಸೋಫಾಸ್ ಇದು ಇದೆಲ್ಲ ಫುಲ್ ಮಲೇಷಿಯಾ ಸೋಫಾಸ್. ಇದು ಎಲ್ ಟೈಪ್ ಸೋಫಾ. ಇದು ಎಲ್ ಟೈಪ್ ಅಲ್ಲಿ ಬರುತ್ತೆ ಸೋಫಾ. ಇದು ಪ್ರೈಸ್ ಎಷ್ಟು ಅಂತ ನೋಡಿದ್ರೆ ಮಲೇಷಿಯನ್ ಪ್ರೈಸ್ ನೋಡಿದ್ರೆ 98,000 rupees ಇದೆ. 98 ನಾವು ಕೊಡೋದು ಬರೀ 26,000 rupees. 26,000 ಗೆ. ಓಕೆ. ಇದು ಲೆದರ್ ಏಟ್ ಸೋಫಾ. ಇದು ಲೆದರ್ ತರಾನು ಇರುತ್ತೆ, ಫ್ಯಾಬ್ರಿಕ್ ತರಾನು ಇರುತ್ತೆ, ವಾಷಬಲ್ ಇವೆಲ್ಲ. ಓಕೆ, ವಿತ್ ಗೋಲ್ಡ್ ಬೀಡಿಂಗ್ ಸಮೇತ ಇರುತ್ತೆ. ದಿಸ್ ಇಸ್ 3+2. ನಾನ್ ಕೊಡೋದು ನೋಡಿದ್ರೆ ನಿಮ್ಗೆ 1,14,000 ಇದೆ. ನಾನ್ ಕೊಡೋದು ಬರೀ ನಿಮ್ಗೆ 28,000 rupees. 28,000 ಗೆ ಸಿಗ್ತಾ ಇದೆ. ಓಕೆ, ನೋಡಿ, ಇದೆಲ್ಲ ಲಕ್ಸುರಿ ಸೋಫಾಸ್. ಲಕ್ಸುರಿ ಸೋಫಾಸ್. ನೋಡಿ, ಹ್ಯಾಂಡಲ್ ನೋಡಿದ್ರೆ ಇಷ್ಟು ಬ್ರಾಡ್ ಆಗಿರುತ್ತೆ, ಚೆಸ್ಟ್ ಡಿಸೈನ್ ಇರುತ್ತೆ. ಇದು ಪ್ರೈಸಸ್ ನೋಡಿದ್ರೆ 3+2 ಎಲ್ಲಾನು ನೋಡಿ, ಯಾವುದೇ ಶೋರೂಮ್ ಅಲ್ಲಿ ವಿಚಾರಿಸಿ ಚೆಸ್ಟ್ ಡಿಸೈನ್ ಈ ಮಾಡೆಲ್ ನೋಡಿದ್ರೆ ನಿಮ್ಗೆ ಕಮ್ಮಿ ಅಂದ್ರೆ 90+ ಇರುತ್ತೆ. ನಾವು ಕೂಡ ಬರೀ 28,000 rupees ಗೆ 28,000 ಗೆ ಸಿಗ್ತಾ ಇದೆ. ನೆಕ್ಸ್ಟ್ ನೋಡಕ್ ಹೋದ್ರೆ ಇದು 3 ಸೀಟರ್, 1 ಸೀಟರ್ ಫುಲ್ ಲಕ್ಸುರಿ ಡಿಸೈನ್ ಇರುತ್ತೆ. ಸೊ ಫುಲ್ ಎಲ್ಲ ಈ ತರ ಡೈಮಂಡ್ ಡಿಸೈನ್ ಇರುತ್ತೆ, ಚೆಸ್ಟರ್ ಡಿಸೈನ್ ಮಾಡಿ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಓಕೆ, ಇದು ಪ್ರೈಸ್ ನೋಡಿದ್ರೆ ನಿಮ್ಗೆ ನಾನು ಬರೀ 18,000 ಕೊಡ್ತಾ ಇದೀನಿ. ಬರೀ 18,000 ಗೆ ಸಿಗ್ತಾ ಇದೆ. ಇದು 3 ಸೀಟರ್ ಸೋಫಾ ಬರೀ 16,000 ರೂಪಾಯಿ ಕೊಡ್ತೀನಿ. ಬರೀ 16,000 ರೂಪಾಯಿಗೆ. ಬನ್ನಿ ಮ್ಯಾಮ್, ಸಿಕ್ಕಾಪಟ್ಟೆ ಐಟಮ್ ಇದೆ, ತೋರಿಸ್ತೀನಿ. ಬನ್ನಿ ಮ್ಯಾಮ್, ಫ್ರಂಟ್ ಅಲ್ಲಿ ಬನ್ನಿ ಮ್ಯಾಮ್. ಇನ್ನ 3+2+11 3+2+11 ಸೀಟರ್ ಕೂಡ ಅವೈಲೇಬಲ್ ಇರುತ್ತೆ. ಇದು 3 ಸೀಟರು, ಇದು 2 ಸೀಟರು, 1-1. ಓಕೆ, ಇದನ್ನು ನಾನು ನಿಮ್ಗೆ ಕೊಡ್ತಾ ಇದೀನಿ ಬರೀ 40,000 rupees ಗೆ. ಬರೀ 40,000 ಗೆ. ನನ್ನ ಹತ್ರ ಬಾರ್ಗೇನಿಂಗ್ ಇರಲ್ಲ, ಬರೀ ಹೋಲ್ಸೇಲ್ ಪ್ರೈಸಸ್ ಇರುತ್ತೆ. ಸೊ MRP ನೋಡ್ತಾ ಇರ್ಬೋದು ನಿಮ್ಗೆ. ಇಲ್ಲಿ MRP ಬಂದು 1,59,000 ಇದೆ, ಬಟ್ 45,000 ಗೆ ನಿಮ್ಗೆ ಸಿಗ್ತಾ ಇದೆ. ನೋಡಿ, ಗೋಲ್ಡ್ ಬೀಡಿಂಗ್ ಇದೆ, ಮತ್ತೆ ಒಂಥರ ಫುಲ್ ಫ್ಯಾಬ್ರಿಕ್ ಅಲ್ಟಿಮೇಟ್. ಇದೆಲ್ಲ ಇಂಡಿಯಾದಲ್ಲಿ ಇಲ್ವೇ ಇಲ್ಲ ಮ್ಯಾಮ್. ಇಲ್ಲ, ಹೊಸ ಡಿಸೈನ್ಸ್ ಎಲ್ಲ ಬೇರೆ ಡಿಫ್ರೆಂಟ್ ಆಗಿರುತ್ತೆ ಮ್ಯಾಮ್. ಇದು 3 ಸೀಟರ್, ಇದು 2 ಸೀಟರ್, ಇದು 2 ಸೀಟರ್ ಒಂದು ಕಾಫಿ ಟೇಬಲ್. ಇಷ್ಟು ಕೂಡ 40,000 ಕೊಡ್ತೀನಿ ಮ್ಯಾಮ್. ಬರೀ 40,000 ಗೆ. ಇದು ಕೇವಲ ಬರೀ 1 ವೀಕ್ ಮಾತ್ರ ಆಫರ್ ಇರುತ್ತೆ. ಬೇಗ ಪಟ್ ಅಂತ ಬಂದು ಪರ್ಚೇಸ್. ಜಸ್ಟ್ 1 ವೀಕ್ ಅಷ್ಟೇ ಆಫರ್ ಇರುತ್ತೆ, ಬಂದು ಪಟ ತಗೊಳ್ಳಿ. ಫೋಲ್ಡಬಲ್ ಟೈಪ್ ಬರುತ್ತೆ. ಓಕೆ, ಇದು 3 ಸೀಟರ್ ಸಿಂಗಲ್ ಸೀಟರ್. ಓಕೆ, ಇದನ್ನ ನಾನ್ ಕೊಡ್ತೀನಿ ಬರೀ 20,000 ಕೊಡ್ತೀನಿ ಮ್ಯಾಮ್. ಬರೀ 20,000 ರೂಪಾಯಿಗೆ. ಬಾರ್ಗೇನಿಂಗ್ ಇರಲ್ಲ, ಹೋಲ್ಸೇಲ್ ರೇಟ್ ಇರುತ್ತೆ. ಓಕೆ ಸರ್, ಬನ್ನಿ ಮ್ಯಾಮ್. ಇದು ಅರ್ಬನ್ ಲ್ಯಾಡರ್ ಅವ್ರದ್ದು ಮೋಟರೈಸ್ ರಿಕ್ಲೈನರ್. 1,72,399 ಇದೆ ಆನ್ MRP. 1 lakh ಚೇಂಜ್ ಇದೆ ಆನ್ಲೈನ್ ಅಲ್ಲಿ ಇದೆ. ನಾವು ಕೊಡ್ತೇವೆ ಬರೀ 55,000 ಗೆ ಮ್ಯಾಮ್. ಬರೀ 55,000 ಗೆ. ಬನ್ನಿ ಮ್ಯಾಮ್,
ಇದು ನೋಡಿ, ಇದು ನೋಡಕ್ ಹೋದ್ರೆ ನಿಮ್ಗೆ ದಿಸ್ ಇಸ್ ಟೂ ಸೀಟರ್ ಇದು okay. ಅರ್ಬನ್ ಲ್ಯಾಡರ್ ಅಲ್ಲಿ ಚೆಸ್ಟ್ ಡಿಸೈನ್ ಇದು. ಇದು ನಾನ್ ಕೊಡ್ತೀನಿ ಬರೀ 20,000 ರೂಪಾಯಿಗೆ. ಬರೀ 20,000 ರೂಪಾಯಿಗೆ. ಅದೇ ತರ ಇದನ್ನು ಅಷ್ಟೇ 311. ಇದನ್ನು ಅಷ್ಟೇ 18,000 ಕೊಡ್ತೀನಿ ಮ್ಯಾಮ್. 18,000 ಗೆ ಸಿಕ್ಕಾಪಟ್ಟೆ ವೆರೈಟೀಸ್ ಇದೆ, ಸಿಕ್ಕಾಪಟ್ಟೆ ಇದೆ. ಇನ್ನ ಫರ್ನಿಚರ್ ಸಿಕ್ಕಾಪಟ್ಟೆ ತೋರಿಸ್ತೀನಿ ನಾವು. ಇನ್ನ ಹತ್ರ ಅಪ್ಲಯನ್ಸಸ್ ಇದೆ, ಬಟ್ಟೆಗಳಿದೆ, ಸಿಕ್ಕಾಪಟ್ಟೆ ಇದೆ. ಬನ್ನಿ ನಾನು ತೋರ್ಸಕ್ ಹೋಗೋದು ನೆಕ್ಸ್ಟ್ ನೋಡ್ತೀನಿ ನಿಮಗೆ. ಬನ್ನಿ ನೋಡಿ, ಇವಾಗ ನೋಡಿ ಇಂಡಿಯನ್ ಟೈರನ್ ಪ್ಯಾಂಟ್ ಆಗಿರ್ಬೋದು. ಓಕೆ, ಯಾವ್ದೇ ಪ್ಯಾಂಟ್ಸ್, ಈ ತರ ಪ್ಯಾಂಟ್ಸ್, ಜೀನ್ಸ್ ಪ್ಯಾಂಟ್ಸ್ ನೋಡಿ, ಎಲ್ಲ ಜೀನ್ಸ್ ಪ್ಯಾಂಟ್ಸ್ ಎಲ್ಲ ಬ್ರ್ಯಾಂಡ್ ಮಿಕ್ಸ್ ಅಲ್ಲಿ ಇರುತ್ತೆ. ಓಕೆ, ಇವೆಲ್ಲ ಬರೀ 350 ರೂಪೀಸ್. ಯಾವುದೇ ಪ್ಯಾಂಟ್ ತಗೊಂಡ್ರು ಜಸ್ಟ್ 350 ರೂಪೀಸ್. ಬ್ರಾಂಡೆಡ್ ಜೀನ್ಸ್ ಆಗಿರುತ್ತೆ. ಪ್ಯಾಂಟ್ಸ್ ನೋಡಿ, ಇವೆಲ್ಲ ಕಾಟನ್ ಪ್ಯಾಂಟ್ಸ್, ಕಾಟನ್ ಪ್ಯಾಂಟ್ಸ್. ಓಕೆ, ಕಾಟನ್ ಮತ್ತೆ ಜೀನ್ಸ್ ಎರಡು ಕೂಡ ಅವೈಲೇಬಲ್ ಇರುತ್ತೆ. ಮೆನ್ಸ್ ಲೇಡೀಸ್ ಯಾವ್ದನ್ನ ತಗೊಳ್ಳಿ. ಓಕೆ, ಬರೀ ಜೆಂಟ್ಸ್ ಅಂತಲ್ಲ, ವುಮೆನ್ಸ್ ಕೂಡ ಸಿಗುತ್ತೆ. 350 ರೂಪೀಸ್. ಇವೆಲ್ಲ 350 ರೂಪೀಸ್ ನೋಡಿ. ದಿಸ್ ಇಸ್ ಲೂಯಿಸ್ ಇದೆ ನಿಮ್ಮ ಹತ್ರ ನೋಡಿ. ಇದು ನೋಡಿ ಬ್ರ್ಯಾಂಡ್ ಟ್ಯಾಗ್, ಇದರಲ್ಲಿ ಬಾರ್ ಕೋಡ್, ಇದ್ರಲ್ಲಿ ಎಲ್ಲ ಸಿಗುತ್ತೆ. 4,699 ಇದೆ. ಪರ್ಟಿಕ್ಯುಲರ್ ಆಗಿ ಹುಡುಕಿದ್ರೆ ಸಿಕ್ಕಲ್ಲ, ಎಲ್ಲ ಮಿಕ್ಸ್ ಅಲ್ಲಿ ಇರುತ್ತೆ. 350 ರೂಪೀಸ್, ಜಸ್ಟ್ 350 ರೂಪೀಸ್ ಆಗುತ್ತೆ. ಲೇಬಲ್ ಇರುತ್ತೆ, ಟ್ಯಾಗ್ ಇರುತ್ತೆ, ಎಲ್ಲಾ ತರ ಇರುತ್ತೆ, ಎಲ್ಲ ಇರುತ್ತೆ. ಮತ್ತೆ ಇನ್ಸೈಡ್ ಅಲ್ಲಿ ನಿಮ್ಗೂ ಅವ್ರದಲ್ಲಿ ಎಲ್ಲಾ ತರನೂ ಇರುತ್ತೆ. ಒರಿಜಿನಲ್ ಬ್ರಾಂಡೆಡ್ ಏನ್ ಸಿಗುತ್ತೋ ಜೀನ್ಸ್ ಅದೇ ತರನೇ ಇರುತ್ತೆ. ಒಳ್ಳೆ ಒಳ್ಳೆ ಡಿಸೈನ್ಸ್ ನಾರ್ಮಲ್ ಆಗ್ಲಿ ಇವೆಲ್ಲ 350 ರೂಪೀಸ್. ಬನ್ನಿ ನಮ್ ಚಿಕ್ಕಪಟ್ಟೆ ಐಟಮ್ಸ್ ತೋರಿಸ್ತಾ ಹೋಗ್ತೀವಿ. ಲೇಡೀಸ್ ಪ್ಯಾಂಟ್ಸ್, ಲೇಡೀಸ್ ಬೇಕಂದ್ರೆ ಲೇಡೀಸ್ ಸಿಗುತ್ತೆ. ಜಾನ್ ರೈಡ್ ಈ ತರ ಎಲ್ಲ ಡಿಫ್ರೆಂಟ್ ಆಗಿದೆ. ಎಲ್ಲ ರೋಡ್ಸ್ ಆಗಿರ್ಬೋದು, ಲೇಡೀಸ್ ಆಗಿರ್ಬೋದು, ಎಲ್ಲ ನಾನು ಕೊಡದೆ ಪ್ಯಾಂಟ್ ಅಲ್ಲಿ 350 ರೂಪೀಸ್. ಜಸ್ಟ್ 350 ರೂಪೀಸ್ ಬ್ರಾಂಡೆಡ್ ಜೀನ್ಸ್. ಓಕೆ, ನೆಕ್ಸ್ಟ್ ನಾವು ನೋಡೋಣ ನಮ್ಮ ಇದು ಶರ್ಟ್, ಮೆನ್ ಶರ್ಟ್ಸ್. ಓಕೆ ನೋಡಿ ಮ್ಯಾಮ್, ಮೆನ್ ಶರ್ಟ್ ಅಲ್ಲಿ ನೋಡಿದ್ರೆ M&S ಆಗಿರ್ಬೋದು, ಮಾರ್ಕನ್ಸ್ ಸ್ಪಾನ್ಸರ್ ಆಗಿರ್ಬೋದು, ಎಲ್ಲ ಬ್ರ್ಯಾಂಡ್ ಅಲ್ಲಿ ನಿಮ್ಗೆ ನಾನ್ ಕೊಡ್ತೀನಿ. ಓಕೆ, ಬರೀ 350 ರೂಪೀಸ್. 350 ರೂಪೀಸ್ ಅಷ್ಟೇ. 250 ಅಷ್ಟೇನೆ. ಬ್ರಾಂಡೆಡ್ ಶರ್ಟ್ಸ್ ಎಲ್ಲ ಜಸ್ಟ್ 250 ರೂಪೀಸ್ ಆಗುತ್ತೆ. ಸ್ಲಿಮ್ ಶರ್ಟ್ಸ್, ಓಕೆ, ಈ ತರ ಸಿಕ್ಕಾಪಟ್ಟೆ ನಂತರ ಸೆಲೆಕ್ಷನ್ ಗಳು ಸಿಗ್ತದೆ. ಲೂಯಿಸ್ ಬ್ರಾಂಡ್ ಲೀವ್ಸ್. ಓಕೆ, ಬ್ರಾಂಡ್ ಟ್ಯಾಗ್ 3,999, 3,399. ನಾನ್ ಕೊಡೋದೆ ಬರೀ 250 ರೂಪೀಸ್ ಅಷ್ಟೇನೆ. ನೋಡಿ, ಇವೆಲ್ಲ ನೋಡಿ ಎಂತ ಡಿಫ್ರೆಂಟ್ ಶರ್ಟ್ಸ್. ಇವೆಲ್ಲ ಡಿಫ್ರೆಂಟ್ ಶರ್ಟ್ಸ್ ನನಗೆ ಸಿಗುತ್ತೆ ಮ್ಯಾಮ್. ಜಸ್ಟ್ ಅನುಕೂಲ ಆಗಿರ್ಬೋದು. ಓಕೆ, ಎಲ್ಲಾ ತರ ಶರ್ಟ್ಸ್ ನೋಡಿ. ಇನ್ನ ಸಿಕ್ಕಾಪಟ್ಟೆ ಐಟಮ್ ತೋರಿಸಿ. ಇನ್ನು ಹೊಸ ಸ್ಟಾಕ್ಸ್ ಬರ್ತಾನೆ ಇರುತ್ತಲ್ಲ ಸರ್? ಡೈಲಿ ಹೊಸ ಸ್ಟಾಕ್ಸ್ ಬರ್ತಾ ಇರುತ್ತೆ. ಇವತ್ ನೋಡಿದ ಬಟ್ಟೆ ನಾಳೆ ಇರೋದಿಲ್ಲ, ಸೊ ಬೇಗ ಒಂದು ತಗೊಳ್ಳಿ. ಎಲ್ಲ ಬ್ರಾಂಡ್ ಟ್ಯಾಗ್ ಸಮೇತ. ದಿಸ್ ಇಸ್ ಆಲ್ಸೋ 3,999. ಓಕೆ, ಇವೆಲ್ಲ ಒಳ್ಳೆ ಒಳ್ಳೆ ಬ್ರಾಂಡ್, ದೊಡ್ಡ ಬ್ರಾಂಡ್ಸ್. ನಾನು ಕೊಡೋದೇ ಬರೀ 250 ರೂಪೀಸ್. ಜಸ್ಟ್ 250 ರೂಪೀಸ್. ನಿಮ್ಗೆ ಅಡಿದಾಸ್ ಟಿ ಶರ್ಟ್ ಬೇಕಾ, ಟಿ ಶರ್ಟ್ ತಗೊಳ್ಳಿ 250 ರೂಪೀಸ್ಗೆ. ಓಕೆ, ಅಡಿದಾಸ್ ಅಂತ ಹೇಳಿಬಿಟ್ಟು ಸುಮ್ಮನೆ ಲೇಬಲ್ ಹಾಕ್ತಾರೆ, ಅದಲ್ಲ. ಇಲ್ಲಿ ಟ್ಯಾಗ್ ಇರುತ್ತೆ, ಒರಿಜಿನಲ್ ಇದೆಲ್ಲ. ಒರಿಜಿನಲ್ ಟ್ಯಾಗ್ ಬರುತ್ತೆ ನೋಡಿ ನಿಮ್ಗೆ. ಒರಿಜಿನಲ್ ಟ್ಯಾಗ್ ಸಮೇತ ನಿಮ್ಗೆ ಕೊಡ್ತಾರೆ. ಬಾರ್ ಕೋಡ್ ಸ್ಕ್ಯಾನಿಂಗ್ ಸಮೇತ ಇರುತ್ತೆ ನಿಮ್ಗೆ. ಓಕೆ, ಸೇಮ್ ಇದೆಲ್ಲ ಬರೀ 250 ರೂಪೀಸ್ ಮ್ಯಾಮ್. ಎಲ್ಲ ಒರಿಜಿನಲ್ ಇರುತ್ತೆ, ಎಲ್ಲ ಯಾವ್ದೋ ಕಾಪಿ ಟೀ ಯಾವ್ದು ಇರಲ್ಲ. ಓಕೆ ಓಕೆ, ಬನ್ನಿ ಮ್ಯಾಮ್. ನಾನು ಸಿಕ್ಕಾಪಟ್ಟೆ ಇದು ಆಯ್ತಾ. ನೆಕ್ಸ್ಟ್ ಟಿ ಶರ್ಟ್ಸ್ ಗಳು ತೋರಿಸ್ತೀನಿ ಬನ್ನಿ ಮ್ಯಾಮ್. ಹಾ ಸರ್, ಬನ್ನಿ ಮ್ಯಾಮ್. ನಿಮ್ಗೆ ನೋಡಿ ಎಲ್ಲ ಒಳ್ಳೆ ಒಳ್ಳೆ ಟಿ ಶರ್ಟ್ ಗಳು ತೋರಿಸ್ತೀನಿ. ಎಲ್ಲ ನೋಡಿ ಡಿಫ್ರೆಂಟ್ ಟಿ ಶರ್ಟ್ಸ್. ಎಷ್ಟು ಪ್ಯಾಟರ್ನ್ಸ್ ಇದೆ ನೋಡ್ತಿರ್ಬೋದು. ಮೆನ್ಸ್, ಲೇಡೀಸ್ಗೆ ಇಬ್ರಿಗೂ ಕೂಡ ಸಿಗುತ್ತೆ. ಹೌದು, ಎಲ್ಲಾದ್ರೂ ಸಿಗುತ್ತೆ ನೋಡಿ. HRX ಆಗಿರ್ಬೋದು ನಿಮ್ಗೆ. ಓಕೆ ಓಕೆ, ಸೊ ಇದೆಲ್ಲ ಹೊರಗಡೆ ಹೋಗ್ತೀನಿ ಅಂದ್ರೆ ಏನೇನೋ 3,000 3,500 ಹೇಳ್ತಾರೆ. ದಿಸ್ ಇಸ್ ರೋಡ್ ಶರ್ಟ್ ಟಿ ಶರ್ಟ್ಸ್. ರೋಡ್ ಶರ್ಟ್, ಓಕೆ, ರೋಡ್ ಸ್ಟಾರ್ ಇದನ್ನು ಅಷ್ಟೇ 250 ರೂಪೀಸ್. 250. ಓಕೆ, HRS ಪೋಲೋ ನೆಕ್ ಟಿ ಶರ್ಟ್ ಬೇಕಂದ್ರೆ 250 ರೂಪೀಸ್. ಪೋಲೋ ನೆಕ್ ಎಲ್ಲ ಮಿಕ್ಸ್ ಅಲ್ಲಿ ಇರುತ್ತೆ. ಎಲ್ಲ ಕೂಡ ಕಡಿಮೆ, ಜಸ್ಟ್ 250 ರೂಪೀಸ್ ಆಗುತ್ತೆ ಅಷ್ಟೇನೆ. ಬರೀ ಹೋಲ್ಸೇಲ್ ರೇಟ್ಸ್ ಇರುತ್ತೆ. ಹೋಲ್ಸೇಲ್ ರೇಟ್ ಅಲ್ಲಿ ನಿಮ್ಗೆ ಸಿಗ್ತಾ ಇದೆ. 250 ರೂಪೀಸ್ ಆಗುತ್ತೆ. ಟ್ರ್ಯಾಕ್ ಪ್ಯಾಂಟ್ ತೋರಿಸ್ತೀನಿ ಬನ್ನಿ. ಟ್ರ್ಯಾಕ್ ಪ್ಯಾಂಟ್ಸ್ ಇದೆ ನೋಡಿ. ಇವೆಲ್ಲಾನು ಅಷ್ಟೇ 300 ರೂಪೀಸ್. ಜಸ್ಟ್ 300 ರೂಪೀಸ್ ಅಷ್ಟೇ. ಲೇಡೀಸ್ ಆಗಿ ಮೆನ್ಸ್ ಆಗಲಿ ಯಾವ್ದನ್ನ ತಗೊಳ್ಳಿ. ನೋಡಿ 350 ರೂಪೀಸ್. 300 ಅಲ್ಲ? ಓಕೆ, 300 ಆಗುತ್ತೆ. ನೆಕ್ಸ್ಟ್ ಜೀನ್ಸ್ ಜಾಕೆಟ್ಸ್ ಬೇಕಾದ್ರೆ ನೋಡಿ ಮ್ಯಾಮ್. ಜೀನ್ಸ್ ಜಾಕೆಟ್ಸ್, ಡೆನಿಮ್ ಜಾಕೆಟ್ಸ್ ಇದೆ ನೋಡಿ. ಯಾ, ಡೆನಿಮ್ ಜಾಕೆಟ್ಸ್ ನಿಮಗೆ 3,000 4,000 ಅಬೋವ್ ಇರುತ್ತೆ. ನಾನು ಕೊಡೋದೇ ಬರೀ 500 ರೂಪೀಸ್. 500 ರೂಪೀಸ್ಗೆ ಯಾವುದೇ ಡೆನಿಮ್ ಜೀನ್ಸ್ ಆಗಿರ್ಬೋದು. ನಿಮ್ಗೆ ಎಲ್ಲಾ ಬ್ರಾಂಡ್ಸ್ ಬ್ರಾಂಡೆಡ್ ಹೆವಿ ಇರುತ್ತೆ. ಡೆನಿಮ್ ಎಲ್ಲ ಜಸ್ಟ್ ಡೆನಿಮ್ಸ್. ಓಕೆ, ಈ ತರ ಯಾವುದೇ ಇದ್ರಲ್ಲಿ ತಗೊಂಡ್ರೆ ನೀವು ತುಂಬಾ ಹೆವಿ ಇದೆವಲ್ಲ. ಬರೇ ನಾವು ಕೊಡೋದು 500 ಗೆ ಅಷ್ಟೇ. ಯಾವುದೇ ತಗೊಂಡ್ರು ಜಾಕೆಟ್ಸ್ ಎಲ್ಲ. ಕುರ್ತೀಸ್ ನೋಡೋಣ ಬನ್ನಿ. ಲೇಡೀಸ್ ಕುರ್ತೀಸ್ ನೋಡಕ್ ಹೋದ್ರೆ ನಿಮ್ಗೆ ವೆಸ್ಟರ್ನ್ ಆಗಿರ್ಬೋದು ಎಲ್ಲಾ ತರ ಬ್ರಾಂಡ್ಸ್ ಅಲ್ಲಿ ನನ್ನ ಹತ್ರ ಬರೀ ಹೋಲ್ಸೇಲ್ ರೇಟ್ಸ್ ಅಲ್ಲಿ ಸಿಗುತ್ತೆ. ಇವೆಲ್ಲ ನೋಡಿ ಬರೀ 250 ರೂಪೀಸ್. 250 ರೂಪೀಸ್ ಆಗುತ್ತಷ್ಟೇ. ಓಕೆ, ಬರೀ 250 ರೂಪೀಸ್.
ಇವೆಲ್ಲ ಒಂದೊಂದಾಗಿ ಎತ್ತಿ ತೋರಿಸ್ತಾರೆ. ಡಿಫ್ರೆಂಟ್ ಡಿಫ್ರೆಂಟ್ ಟಾಪ್ಸ್ ಬರುತ್ತೆ ನಮ್ಮ ಹತ್ರ. ಹಾ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಟಾಪ್ಸ್ ಇರುತ್ತೆ. ಓಕೆ, ಇವೆಲ್ಲ 250 rupees. ಜಸ್ಟ್ 250 rupees ಆಗುತ್ತೆ ಅಷ್ಟೇ. ಎಲ್ಲ ಕೂಡ ಬ್ರಾಂಡೆಡ್ ಆಗಿರುತ್ತೆ. ಬ್ರಾಂಡೆಡ್ ಇರುತ್ತೆ, ಅನ್ಬ್ರಾಂಡ್ ಯಾವುದು ಇರಲ್ಲ. ಸೊ ಇದೆಲ್ಲ ನೀವು ಆನ್ಲೈನ್ ಅಲ್ಲಿ ತಗೊಂಡ್ರು ಕೂಡ 700, 1500, 2000 ಹಂಗೆ ಹೇಳ್ತಾರೆ. ಬಟ್ ಇಲ್ಲಿ ಇಷ್ಟು ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಇವೆಲ್ಲ ಅಷ್ಟೇ ನಿಮಗೆ 250 rupees ಆಗುತ್ತೆ. ವಾವ್, ಎಲ್ಲ ಡಿಫ್ರೆಂಟ್ ಸೂಪರ್ ಆಗಿದೆ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಅಂತ ಹೇಳ್ಬೋದು, ಪ್ಯಾಟರ್ನ್ಸ್. ಸೊ ಪ್ರತಿಯೊಂದು ಕೂಡ ಸಿಗುತ್ತೆ ಇಲ್ಲಿ. ಡ್ರೆಸ್ ಇಂದ ಹಿಡಿದು ಮನೆಗೆ ಬೇಕಾಗಿರುವಂತ ಹೌಸ್ ಹೋಲ್ಡ್ ಐಟಮ್ಸ್ ಪ್ರತಿಯೊಂದು ಕೂಡ ಸಿಗುತ್ತೆ. ಓಕೆ, ನೋಡಿ ಸಕ್ಕದಾಗಿದೆ. ಜಸ್ಟ್ ಇಷ್ಟು ಚೆನ್ನಾಗಿದೆ ಬಟ್ಟೆ. ಇದು ಜಸ್ಟ್ 250 rupees ಅಷ್ಟೇ. ಹಾ, ನಾವು ನೋಡೋಣ ಲೇಡೀಸ್ ಶಾರ್ಟ್ ಟಾಪ್ಸ್. ವೆಸ್ಟರ್ನ್ ವೇರ್ ಆಗಿರ್ಬೋದು, ಶಾರ್ಟ್ ಆಗಿರ್ಬೋದು. ಓಕೆ, ಓಕೆ, ಶಾರ್ಟ್ ಟಾಪ್ಸ್ ಗಳು ಕೂಡ ಸಿಗುತ್ತೆ ಜೀನ್ಸ್ ಮೇಲೆ ವೇರ್ ಮಾಡೋದಕ್ಕೆ. ಜಸ್ಟ್ 250 rupees ಅಷ್ಟೇ. ವಾವ್, ನೋಡಿ ಡೆನಿಮ್ ಅಲ್ಲಿ ಬರುತ್ತದು. ಕ್ವಾಲಿಟಿ ಮರ ಸಕ್ಕದಾಗಿದೆ. 250 rupees ಆಗುತ್ತೆ ಅಷ್ಟೇ. ಓಕೆ, ಆಫೀಸ್ ಮತ್ತೆ ಕಾಲೇಜ್ ಹೋಗೋರ್ಗಂತೂ ಒಳ್ಳೆ ಬಟ್ಟೆಗಳು, ಬ್ರಾಂಡೆಡ್ ಡ್ರೆಸ್ಸಸ್ ಹಾಕೊಬೇಕು ತುಂಬಾ ಕಡಿಮೆ ಬೆಲೆಗೆ ಅಂದ್ರೆ ಆರಾಮಾಗಿ ಬಂದಿಲ್ಲಿ ಪರ್ಚೇಸ್ ಮಾಡಬಹುದು. ಸೂಪರ್ ಆಗಿದೆ. ಯಾವುದೇ ತಗೊಂಡು 250 rupees. ಓಕೆ, 750, 2000 ಆಗಿರ್ಬೋದು, 5000 ಆಗಿರ್ಬೋದು, 10000 ಆಗಿರ್ಬೋದು, ಯಾವುದೇ ತಗೊಂಡು ಯಾವ್ದೇ ಎಲ್ಲ ಕೂಡ ಬ್ರಾಂಡೆಡ್ ಆಗಿರುತ್ತೆ. ಯಾವುದೇ 5000, 6000 ರೂಪಾಯಿ ಯಾವ್ದಾದ್ರು ಕೂಡ ಜಸ್ಟ್ 750 rupees ಆಗುತ್ತೆ. ವಾವ್, ನೋಡಿ ಏನ್ ಸಕ್ಕದಾಗಿದೆ. ಜಸ್ಟ್ 750 rupees ಅಷ್ಟೇ. ಬೋತ್ ಫಾರ್ ಮೆನ್ ಅಂಡ್ ವುಮೆನ್ ಇಬ್ರಿಗೂ ಕೂಡ ಸಿಗುತ್ತೆ. ಸಕ್ಕದಾಗಿದೆ. ಕಲರ್ಸ್ ಗಳು ನೋಡಿ, ಎಲ್ಲಾ ತರ ಕಲರ್ಸ್ ಗಳು ಕೂಡ ಅವೈಲಬಲ್ ಇರುತ್ತೆ. ವಾವ್, ತುಂಬಾ ಚೆನ್ನಾಗಿದೆ. ಸಕ್ಕದಾಗಿದೆ. ಓಕೆ, ನಿಮ್ಗೆ 750 rupees ಆಗುತ್ತೆ. ಓಕೆ, ನಾವು ನೋಡೋಣ ಇವಾಗ ಕಿಚನ್ ಅಪ್ಲೈನ್ಸಸ್ ನೋಡೋಣ. ನಿಮ್ಗೆ ಕುಕ್ಕರ್ ಆಗಿರ್ಬೋದು ನೋಡಿ, ಗ್ರೀನ್ ಚೆಫ್ ಆಗಿರ್ಬೋದು, ಪಿಜನ್ ಆಗಿರ್ಬೋದು, ಬಟರ್ಫ್ಲೈ ಆಗಿರ್ಬೋದು, ಯಾವುದೇ ಕುಕ್ಕರ್ ತಗೊಳ್ಳಿ, ಕಡಾಯಿ ಸೆಟ್ ತಗೊಳ್ಳಿ, ಏನ ಇದ್ರೂ MRP 50% ಸಿಗುತ್ತೆ. ಶೋರೂಮ್ ಅಲ್ಲಿ ಕೊಡಕ್ಕಾಗಲ್ಲ 50%, ಮತ್ತೆ ಆನ್ಲೈನ್ ಅಲ್ಲೂ ಕೊಡಕ್ಕಾಗಲ್ಲ 50%. ಆಮೇಲೆ ನಿಮ್ಗೆ ಡೀಲರ್ ಕೊಡಕ್ಕಾಗಲ್ಲ 50%. ಮ್ಯಾನುಫ್ಯಾಕ್ಚರಿಂಗ್ ಒಬ್ರೆ ಕೊಡಕ್ಕಾಗದಷ್ಟೇ. ನಾವು ಆ ಪ್ರೈಸ್ ಅಲ್ಲಿ ನಿಮ್ಗೆ ಕೊಡ್ತೇವೆ 50%. ಫಿಲಿಪ್ಸ್ ಅಲ್ಲಿ ಯಾರನ್ನು ಕೊಡಕ್ಕಾಗಲ್ಲ 50%. ಬಜಾಜ್ ಆಗ್ಲಿ, ಉಷಾ ಆಗ್ಲಿ, ಉಷಾ ಫುಡ್ ಪ್ರೊಸೆಸ್ ಎಲ್ಲ 5% ಡಿಸ್ಕೌಂಟ್ ಇರುತ್ತೆ, 10% ಡಿಸ್ಕೌಂಟ್ ಇರುತ್ತೆ ಆನ್ಲೈನ್ ಅಲ್ಲೇ. ಶೋರೂಮ್ ಅಲ್ಲಿ ಅದನ್ನು ಕೊಡಲ್ಲ, MRP ರೇಟ್ ನಾವು ಕೊಡೋದು ನಿಮ್ಗೆ MRP 50% ಡಿಸ್ಕೌಂಟ್ ಸಿಗ್ತದೆ. ಫುಡ್ ಪ್ರೊಸೆಸ್ ಇರುತ್ತೆ, ಕಡೆ ಸೆಟ್ಸ್ ಇರುತ್ತೆ, ಕೆಟಲ್ ಸಿಗುತ್ತೆ. ನೋಡಿ ಎಲ್ಲ ಪ್ರತಿಯೊಂದು ಕೂಡ ಸಿಗುತ್ತೆ. ಇಂಥದಿಲ್ಲ ಅನ್ನಂಗಿಲ್ವೇ ಇಲ್ಲ, ಎಲ್ಲ ಸಿಗುತ್ತೆ. ನೋಡಿ ಐರನ್ ಬಾಕ್ಸ್ ಇಂದ ಹಿಡಿದು ಇದೆ, ಎಲ್ಲಾ ಕೂಡ ಬ್ರಾಂಡೆಡ್ ಇದೆ. ಪಿಜನ್ ಆಗಿರ್ಬೋದು, ಉಷಾ ಆಗಿರ್ಬೋದು, ಗ್ರೀನ್ ಶೆಫ್ ಆಗಿರ್ಬೋದು. ಈ ತರ ಇದೆ ಸಿಕ್ಕಾಪಟ್ಟೆ. ಇನ್ನ ಬನ್ನಿ ಹತ್ರ ಸಿಕ್ಕಾಪಟ್ಟೆ ಐಟಮ್ ತೋರಿಸ್ತೀನಿ. ನೆಕ್ಸ್ಟ್ ನೋಡೋಣ ಫುಟ್ವೇರ್ಸ್ ನೋಡಕ್ ಹೋದ್ರೆ, ಫುಟ್ವೇರ್ಸ್ ನೋಡಿ ಮ್ಯಾಮ್, ಇದು ನೋಡಿ ಮ್ಯಾಮ್, ಇವೆಲ್ಲ ಫುಟ್ವೇರ್ ಅಂದ್ರೆ ಇದು 350 rupees ಬರುತ್ತೆ. 250, 350 ಎರಡೇ ಬರುತ್ತೆ ಮ್ಯಾಮ್ ನಮ್ಮ ಹತ್ರ. 250, 300, 350 ಅಷ್ಟೇ ಲಾಸ್ಟ್. ಅಷ್ಟೇ. ಓಕೆ, ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ಕೂಡ ಬ್ರಾಂಡೆಡ್ ಆಗಿರುತ್ತೆ. ಬ್ರಾಂಡೆಡ್ ಆಗಿರುತ್ತೆ ನೋಡಿ ಮ್ಯಾಮ್. ನಾನ್ ಬ್ರಾಂಡೆಡ್ ಯಾವುದು ಇಲ್ಲ ಇಲ್ಲಿ. ಎಲ್ಲಾನು ಅಷ್ಟೇ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಚಪ್ಪಲ್ಸ್ ಇದೆ ನೋಡಿ. ಬಾಟಾದಲ್ಲಿ ಆಗಿರ್ಬೋದು, ಎಲ್ಲಾ ತರನು ಡಿಫ್ರೆಂಟ್ ಡಿಫ್ರೆಂಟ್ ಚಪ್ಪಲ್ಸ್ ಆಗಿದೆ. ಓಕೆ, ಓಕೆ, ಬನ್ನಿ ಮ್ಯಾಮ್. ನೀವು ನೆಕ್ಸ್ಟ್ ನೋಡಕ್ ಹೋದ್ರೆ ನನ್ನ ಹತ್ರ ಪ್ರೀಮಿಯಂ ಬ್ರಾಂಡ್ ಶೂಸಸ್ ಎಲ್ಲ ಆದ್ರೆ ನೋಡಿ, ಅಡಿದಾಸ್ ಆದ್ರೆ ಇವೆಲ್ಲ 1500 rupees. ಅಡಿಡಾಸ್ ಎಲ್ಲ ಜಸ್ಟ್ 1500. ನಿಮ್ಗೆ ನೋಡಿ ರಿಬೋಕ್ ಆಗಿರ್ಬೋದು. ನೆಕ್ಸ್ಟ್ ನೋಡಕ್ ಹೋದ್ರೆ ನಿಮ್ಗೆ ವುಡ್ಲ್ಯಾಂಡ್ ಆಗಿರ್ಬೋದು, ವುಡ್ಲ್ಯಾಂಡ್ ಶೂಸಸ್. ವುಡ್ಲ್ಯಾಂಡ್ಸ್ ಎಲ್ಲ ಎಷ್ಟು ಸರ್? ಶೂಸ್ 1500 ಮ್ಯಾಮ್. 1500 rupees ಮ್ಯಾಮ್. ಓಕೆ, ಇವೆಲ್ಲ 1500 rupees ಮ್ಯಾಮ್. ಅಡಿದಾಸ್ ಆಗಿರ್ಬೋದು, ಎಲ್ಲ ಕೂಡ 1500. ನೆಕ್ಸ್ಟ್ ಕ್ರಾಕ್ಸ್ ಕ್ರಾಕ್ಸ್ ನೋಡೋಣ. ನೋಡಿ ಟ್ರೆಂಡಿಂಗ್ ಅಲ್ಲಿ ಟ್ರೆಂಡಿಂಗ್ 1500 rupees ಮ್ಯಾಮ್. 1500 ಆನ್ಲೈನ್ ಅಲ್ಲೂ ಕೂಡ ನಿಮ್ಗೆ 3000 ಹೇಳೋದಲ್ಲ, ಜಸ್ಟ್ ನಿಮ್ಗೆ 1500 ಸಿಗುತ್ತೆ. 1500 ಈ ತರ ಕ್ರಾಕ್ಸ್ ಬೇಕಂದ್ರೆ ನಿಮ್ಗೆ 1000 rupees ಆಗುತ್ತೆ ಮ್ಯಾಮ್. ಯಾವ ತರ ಸರ್? ಓಕೆ, ಓಕೆ, ಈ ತರ ಕ್ರಾಕ್ಸ್ ಎಲ್ಲ 1000. ಲೇಡೀಸ್ ಕ್ರಾಕ್ಸ್ ಆದ್ರೆ 1000 rupees ಮ್ಯಾಮ್. 1000 rupees. ಓಕೆ, ನೋಡಿ ಮಲ್ಟಿ ಕಲರ್ ಅಲ್ಲಿ ಇದೆ. 500 rupees. ಇದೆಲ್ಲ 3000 ಇರುತ್ತೆ. ಸಿಗುತ್ತೆ 500 rupees. 500 ಗೆ ಲಿಬರ್ಟಿಯಲ್ಲಿ. ಲಿಬರ್ಟಿನಲ್ಲಿ 500 rupees. ಲಿಬರ್ಟಿ ಎಲ್ಲ 500 rupees ಆಗುತ್ತೆ ಮ್ಯಾಮ್. ಬನ್ನಿ ಮ್ಯಾಮ್, ನೆಕ್ಸ್ಟ್ ನಾವು ನೋಡೋಣ. ಇವಾಗ ಲ್ಯಾನ್ಸರ್ ಆಗಿರ್ಬೋದು, ಸ್ಪಾರ್ಕ್ಸ್ ಆಗಿರ್ಬೋದು, ಈ ತರ ಎಲ್ಲ ಬಂದ್ಬಿಟ್ಟು ಫಿಲ್ಲ, ಈ ತರ ಎಲ್ಲ ಬಂದ್ಬಿಟ್ಟು 500 rupees ಮ್ಯಾಮ್. ಓಕೆ, 500 rupees ಆಗುತ್ತೆ ಅಷ್ಟೇನೆ. ನಾನ್ ಬ್ರಾಂಡೆಡ್ ಫೀಲಾ ಶೂಸ್ ಜಸ್ಟ್ 500. ಬಾಟಾ ಆಗಿರ್ಬೋದು, ಫಾರ್ಮಲ್ ಶೂಸಸ್ ಅಲ್ಲಿ ನೋಡಿ ಬಾಟಾ ಆಗಿರ್ಬೋದು ನಿಮ್ಗೆ
ಓಕೆ ನೋಡಿ ಇದೆಲ್ಲ ಬಾಟಾ ಆಗಿರ್ಬೋದು. ಓಕೆ ಎಷ್ಟು ಸರ್ ಇದೆಲ್ಲ? ಇದೆಲ್ಲ 500 rupees. 500 ಆಗುತ್ತಾ? ಬಾಟಾ ಶೂಸ್ 500 rupees ಸಿಗ್ತಾ ಇದೆ ನಿಮ್ಗೆ. ಎಲ್ಲ 500 rupees ಮ್ಯಾಮ್. ಇವೆಲ್ಲ 500 rupees ಫಾರ್ಮಲ್ ಯೂಸ್ ಗೆ. ಹಾ ನೋಡಿ ಮ್ಯಾಮ್. ಓಕೆ ಇವೆಲ್ಲ 500 rupees ಮ್ಯಾಮ್. ಐಲ್ಯಾಂಡರ್ ಆಗಿರ್ಬೋದು 500 rupees ಮ್ಯಾಮ್. 500 ಆಗುತ್ತೆ ಅಷ್ಟೇನೆ. ಓಕೆ ನೋಡಿ ಮ್ಯಾಮ್. ತುಂಬಾ ಚೆನ್ನಾಗಿದೆ. ಓಕೆ ಇವೆಲ್ಲ ಬ್ರಾಂಡ್ಸ್ ಅಲ್ಲಿ 500 rupees ಮ್ಯಾಮ್. 500 rupees ಆಗುತ್ತೆ. ನೋಡಿ ಮ್ಯಾಮ್ ಇವೆಲ್ಲಾನು 500 ಆಗುತ್ತೆ. ಇವೆಲ್ಲ 500 rupees. ಓಕೆ ಇನ್ನ ಬನ್ನಿ ಮ್ಯಾಮ್. ಇನ್ನ ಸಿಕ್ಕಾಪಟ್ಟೆ ನಾನು ಟ್ರಾಲಿ ಬ್ಯಾಗ್ಸ್ ಎಲ್ಲ ತೋರಿಸ್ತೀನಿ. ಟ್ರಾಲಿ ಬ್ಯಾಗ್. ಓಕೆ ಸರ್. ಟ್ರಾಲಿ ಬ್ಯಾಗ್, ಸ್ಲಿಪ್ಪರ್, ಶೂಸ್, ಹೌಸ್ ಹೋಲ್ಡ್ ಐಟಮ್ಸ್, ಫ್ಯಾನ್ಸ್, ಡೈನಿಂಗ್ ಟೇಬಲ್ಸ್ ಎಲ್ಲ ಕೂಡ ಇದೆ. ಸ್ಕೈ ಬ್ಯಾಗ್ ಇದು ಸ್ಮಾಲರ್ ಒನ್. ನಾನು ಇದನ್ನ ಕೊಡ್ತೀನಿ 1700 rupees. ಸ್ಕೈ ಬ್ಯಾಗ್ 1700 ಗೆ ಅಷ್ಟೇ. ಇದನ್ನ ನೋಡ್ಕೊಂಡ್ರೆ ನಿಮಗೆ 2700 ಆಗುತ್ತಾ? ಸಫಾರಿ ಬ್ರ್ಯಾಂಡ್ ಇದು. ಓಕೆ ಓಕೆ ಇದನ್ನ ನೋಡಿ ನಿಮಗೆ 3700. 3700. ಓಕೆ ಅದೆಲ್ಲ ಸಿಗುತ್ತೆ. ನೆಕ್ಸ್ಟ್ ನೋಡೋದು ಡೈನಿಂಗ್ ಟೇಬಲ್ಸ್ ನೋಡಿ ಮ್ಯಾಮ್. ಇದು ಅರ್ಬನ್ ಲ್ಯಾಡರ್ ಡೈನಿಂಗ್ ಟೇಬಲ್ ಇದೆ. ಓಕೆ ಇದು ಅರ್ಬನ್ ಲ್ಯಾಡರ್ ಡೈನಿಂಗ್ ಟೇಬಲ್ ನಾವು ಕೊಡ್ತೀವಿ ನಿಮಗೆ ಬರೀ 30,000 rupees ಗೆ. 30,000 ಆಗುತ್ತೆ ಅಷ್ಟೇ. ಓಕೆ ಅರ್ಬನ್ ಮತ್ತೆ ಮಾರ್ಬಲ್ ಟೇಬಲ್ ಇದೆ, 4 to 6 ಟೇಬಲ್ ಇದೆ, 6 ಸೀಟರ್ 8 ಸೀಟರ್ ಎಲ್ಲ ಇದೆ ಮ್ಯಾಮ್ ನನ್ನ ಹತ್ರ. ಇದು ನೋಡಿ ಮ್ಯಾಮ್. ವಾರ್ಡ್ರೂಫ್ ನೋಡಿ. ವಾರ್ಡ್ರೂಫ್ ನೋಡಿದ್ರೆ ನಿಮಗೆ ಬರೀ 10,000 ಕೊಡ್ತಾ ಇದ್ದೀನಿ. ಬರೀ 10,000 ಆಗುತ್ತೆ ಅಷ್ಟೇನೆ. ಓಕೆ ಇದು ನೋಡಿ ಮ್ಯಾಮ್. ವಾರ್ಡ್ರೂಫ್ ಶೀಶಾ ಮೋಟಲ್ ವಾರ್ಡ್ರೂಫ್ ಬರೀ 20,000 ಮ್ಯಾಮ್. ಓನ್ಲಿ 20,000. ಬರೀ 20,000 ಆಗುತ್ತೆ ಅಷ್ಟೇನೆ. ಇದು ಆನ್ಲೈನ್ ನೋಡಿದ್ರೆ 50,000 ಇದೆ ಮ್ಯಾಮ್. ಇದೆಲ್ಲ 8,000 ಕೊಡ್ತೀನಿ ಮ್ಯಾಮ್. 8,000 ಅಷ್ಟೇ. ನೋಡಿ ಡ್ರಾರ್ಸ್ ಎಲ್ಲ ಜಸ್ಟ್ 8,000 ಕೊಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಐಟಮ್ಸ್ ಇದೆ. ಟಿವಿಗಳು ನೋಡಬೇಕು. ಟಿವಿ ತೋರಿಸ್ತೀನಿ. ಟಿವಿನೂ ಇದೆ. ಓಕೆ ಎಂಐ ಆಗಿರ್ಬೋದು. ಇವೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ರೇಟ್. ಎಷ್ಟು ಸರ್ ಇದೆಲ್ಲ? ಎಂಐ ಟಿವಿಸ್ ಎಲ್ಲ ಸಿಗುತ್ತೆ ಹೋಲ್ಸೇಲ್ ರೇಟ್ ಅಲ್ಲಿ ಇರುತ್ತೆ ನೋಡಿ. ಎಂಐ ಆಗಿರ್ಬೋದು, ಕೊಡಾಕ್ ಆಗಿರ್ಬೋದು, ಸ್ಯಾಮ್ಸಂಗ್ ಆಗಿರ್ಬೋದು, ಎಲ್ಲ ಬ್ರಾಂಡ್ಸ್ ಅಲ್ಲಿ ಮಿಕ್ಸ್ ಅಲ್ಲಿ ಇರುತ್ತೆ ಮ್ಯಾಮ್. ಓಕೆ ಇದು ಸ್ಟೇನ್ಲೆಸ್ ಸ್ಟೀಲ್ ಅಲ್ಲಿ ಚೂಲ. ಓಕೆ ಔಟ್ಡೋರ್ ಆಗಿರ್ಬೋದು, ಮನೆ ಒಳಗೆ ಇಟ್ಬೋದು ಎಲ್ಲ ನೀವು. ಓಕೆ ಇದು ನಾನು ಕೊಡ್ತೀನಿ ಬರೀ 20,000. ಬರೀ 20,000 ಗೆ ಸೆಟ್ ನೋಡಿ. ಫುಲ್ ಸೆಟ್ ಬರುತ್ತೆ ನಿಮ್ಗೆ. ಬಿಸಿಲೇನಾದ್ರು ಬಂದ್ರೆ, ಸೊ ಔಟ್ ಸೈಡ್ ಲಾನ್ ಇತ್ತು ಅಂತ ಅಂದ್ರೆ, ಮನೆ ಬಾಲ್ಕನಿ ಇತ್ತು ಅಂದ್ರೆ ಆರಾಮಾಗಿ ಪರ್ಚೇಸ್ ಮಾಡಬಹುದು. ಎಷ್ಟು ಸರ್ ಅಂದಿದ್ದು? ಬರೀ 20,000. ಬರೀ 20,000 ಆಗುತ್ತೆ ಅಷ್ಟೇನೆ. ಓಕೆ ಫುಲ್ ಸೆಟ್ ಬಂದು 20,000. ಇದು ಅರ್ಬನ್ ಲ್ಯಾಡರ್ ಅವ್ರದ್ದು. ಓಕೆ 3 ಸೀಟರ್ ರಿಕ್ಲೈನರ್. 3 ಸೀಟರ್ ರಿಕ್ಲೈನರ್ ಬರುತ್ತಾ ಇದು? 3 ಸೀಟರ್ ರಿಕ್ಲೈನರ್. ಓಕೆ ವಾವ್ ಸೂಪರ್ ಆಗಿದೆ. ನಿಮಗೆ ಬರೀ 28,000. 28,000 ಗೆ. ಓಕೆ ಬನ್ನಿ ಮ್ಯಾಮ್. ಕೆಳಗಡೆ ಫ್ರಿಡ್ಜ್, ವಾಷಿಂಗ್ ಮಿಷಿನ್ಸ್ ಎಲ್ಲ. ವಾಷಿಂಗ್ ಮಿಷಿನ್ಸ್ ನೋಡಿ ಬಾಷ್ ಬ್ರ್ಯಾಂಡ್ ನ್ಯೂ. ಓಕೆ ಬ್ರ್ಯಾಂಡ್ ವಾರಂಟಿ ಸಮೇತ ಇರುತ್ತೆ. ಬಾಷ್ ಆಗ್ಲಿ, ಲಾಯ್ಡ್ ಆಗ್ಲಿ, ಮೋಟರ್ ಆಗ್ಲಿ. ಬನ್ನಿ IFB ಆಗ್ಬೋದು. ಓಕೆ LG ಆಗ್ಬೋದು. IFB, LG ಇವೆಲ್ಲ ನೋಡಿ ಮ್ಯಾಮ್. ಇವೆಲ್ಲ ನಮ್ಗೆ ಹೋಲ್ಸೇಲ್ ರೇಟ್ ಅಲ್ಲಿ ಸಿಗುತ್ತೆ ಮ್ಯಾಮ್. ಎಷ್ಟು ಸರ್ಪ್ರೈಸ್ ಮ್ಯಾಮ್? ಸಿಂಪಲ್ ಆಗಿ ನೋಡಕ್ ಹೋದ್ರೆ ಇವಾಗ ನೋಡಿ ಇದು ಬಂದ್ಬಿಟ್ಟು ನಿಮ್ಗೆ 37,990 ಇದೆ. LG ಅಲ್ಲಿ ₹1 ಡಿಸ್ಕೌಂಟ್ ಕೊಡಲ್ಲ. ಹೌದು ನಾವು ಬರೀ 20,000 rupees ಕೊಡ್ತೀವಿ. ಬರೀ 20,000 ಗೆ. ಇದು 26,000 ಇದೆ. ನಾನು ಬರೀ 17,000 ಕೊಡ್ತೀನಿ. ಫ್ರಂಟ್ ಲೋಡ್ 17,000 ಕೊಡ್ತೀನಿ. ಇವೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ ಮ್ಯಾಮ್. ನಾವು ಕಮ್ಮಿ ರೇಟ್ ಗೆ ಕೊಡ್ತೀವಿ ಮ್ಯಾಮ್. ಓಕೆ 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 ಮತ್ತೆ ನೋಡಿ ಇದು ನೋಡಿ ಫ್ರಿಡ್ಜಸ್ ಡಬಲ್ ಡೋರ್ ಸ್ಯಾಮ್ಸಂಗ್ ನೋಡಿ. ಇವೆಲ್ಲ ಈ ಕಡೆ ಬನ್ನಿ ಮ್ಯಾಮ್. ನೋಡಿ ಮ್ಯಾಮ್ ಬ್ರ್ಯಾಂಡ್ ನ್ಯೂ ವಿತ್ ಬ್ರ್ಯಾಂಡ್ ವಾರಂಟಿ ನೋಡಿ ಮ್ಯಾಮ್. ಫುಲ್ ಎಲ್ಲ ಸೀಲ್ಡ್ ಇರುತ್ತೆ. ಓಕೆ ಒಳ್ಳೆ ಬ್ರ್ಯಾಂಡ್ ನ್ಯೂ ಇರುತ್ತೆ. ಬ್ರ್ಯಾಂಡ್ ವಾರಂಟಿ ಸಮೇತ ಇರುತ್ತೆ. ಎಷ್ಟು ಸರ್ ಇದೆಲ್ಲ? ಮ್ಯಾಮ್ ಇದನ್ನ ನೋಡಕ್ ಹೋದ್ರೆ ನಿಮ್ಗೆ ಶೋರೂಮ್ ಪ್ರೈಸ್ ಆಗಿದ್ರೆ ತೋರಿಸ್ತೀವಿ. ಒಂದೊಂದು ಪ್ರೈಸಸ್ ಇದೆ ಮ್ಯಾಮ್. ಓಕೆ ಇದು 3 ಡೋರ್. ಬಟ್ ಏನು ಅಂದ್ರೆ ತುಂಬಾ ಕಡಿಮೆ ಬೆಲೆಗೆ ಸಿಗುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ ಸಿಗುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ ಸಿಗುತ್ತೆ ನಿಮ್ಗೆ. ಓಕೆ ಫ್ರೀಜರ್ ಇರುತ್ತೆ. ಈ ತರ ಎಲ್ಲ ಇದೆ. ಇದು ವರ್ಲ್ಪೂಲ್ ಇದೆ. ಇದು ಗೋದ್ರೇಜ್ ಇದು. ಓಕೆ ಓಕೆ ಇದು ನೋಡಿ ಮ್ಯಾಮ್ ಸಿಂಗಲ್ ಡೋರ್ 21,000 ಪ್ರಾಡಕ್ಟ್ ಇದು. ಓಕೆ ನಾವು ಬರೀ 13,000 ಕೊಡ್ತೀವಿ ಮ್ಯಾಮ್. 13,000 ಗೆ. ಇದು ಸ್ಯಾಮ್ಸಂಗ್ ಇದು. ಓಕೆ ವಾಷಿಂಗ್ ಮಿಷಿನ್, ಟಾಪ್ ಲೋಡ್ ವಾಷಿಂಗ್ ಮಿಷಿನ್ ಸ್ಯಾಮ್ಸಂಗ್ ಅಲ್ಲಿ. ಇವೆಲ್ಲ ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತೀವಿ ಮ್ಯಾಮ್. ಓಕೆ ಸರ್. ಓಕೆ ಓಕೆ ತುಂಬಾ. ಸೊ ಗೈಸ್ ನೋಡಿದ್ರಲ್ಲ ಹೇಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು ಅಂದರೆ ಈಗ ನಾನು ತೋರಿಸಿರೋಂಥ ನಂಬರ್ಗೆ ಕಾಲ್ ಮಾಡಿ ಇಲ್ಲ ವಾಟ್ಸಪ್ ಮಾಡಿ ನೀವು ಏನಾರು ನಿಮ್ಮ ಡೌಟ್ಸ್ ಇದ್ದರೂ ಕ್ಲಿಯರ್ ಮಾಡ್ಕೊಳ್ಳಿ. ಅಡ್ರೆಸ್ ಬಗ್ಗೆ ಏನಾದ್ರು ಕನ್ಫ್ಯೂಷನ್ಸ್ ಇತ್ತು ಅಂದರೂ ಕೂಡ ನೀವು ಕಾಲ್ ಮಾಡ್ಬೋದು. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಸ್ಟೋರ್ನ ಕಂಪ್ಲೀಟ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗಿತ್ತು ಇವತ್ತಿನ ಒಂದು ವಿಡಿಯೋ. ಆ್ಯಂಡ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಸಿಗ್ತೀನಿ. ಆಂಟಿಲ್ then bye bye, take care, namaste, lots of love.